ಒಂದ್ ಕಡೆ ದೇಶದಾದ್ಯಂತ ಒಮೈಕ್ರಾನ್ ಆತಂಕ, ಹಾಗೆ ಮೂರನೇ ಅಲೆ ಒಮೈಕ್ರಾನ್ ನಿಂದನೇ ಶುರುವಾಗುವಂತ ಆತಂಕ ಮನೆ ಮಾಡಿದೆ ರಾಜ್ಯದಲ್ಲೂ ಕೂಡ. ಅಷ್ಟೇ, ಒಮೈಕ್ರಾನ್ ಪ್ರಕರಣಗಳು ರಾಜ್ಯದಲ್ಲೂ ದಿನೇ ದಿನೇ ಜಾಸ್ತಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ, ಅದರ ಜೊತೆಗೆ ಹೊಸ ವರ್ಷ ಬೇರೆ ಬಂದಿರುವಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಭ್ರಮಾಚರಣೆ ಇರುತ್ತೆ. ಸೊ ಹೀಗಾಗಿ ಅದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಕ್ರಮಗಳನ್ನ ಕೈಗೊಂಡಿದೆ. ರಾಜ್ಯದಲ್ಲಿ ಮತ್ತೆ ನೈಟ್ ಕರ್ಫ್ಯೂ ಅನ್ನ ಜಾರಿ ಮಾಡಲಾಗ್ತಾ ಇದೆ. ಅದು ಡಿಸೆಂಬರ್ 28ರಿಂದ 10 ದಿನಗಳ ಕಾಲ ನೈಟ್ ಕರ್ಫ್ಯೂ ಜಾರಿಯಲ್ಲಿರುತ್ತೆ. ರಾಜ್ಯದಲ್ಲಿ ರಾತ್ರಿ 10ರಿಂದ ಬೆಳಗ್ಗೆ 5ರ ತನಕ ನೈಟ್ ಕರ್ಫ್ಯೂ ಜಾರಿಯಲ್ಲಿರುತ್ತೆ. ರಾಜ್ಯದಲ್ಲಿ 10 ದಿನಗಳ ಕಾಲ 28ನೇ ತಾರೀಕಿನಿಂದ ಮುಂದಿನ ವರ್ಷ, ಈ ವರ್ಷ 28ನೇ ತಾರೀಕಿನಿಂದ ಮುಂದಿನ ವರ್ಷ 6ನೇ ತಾರೀಕು, ಅಂದ್ರೆ ಡಿಸೆಂಬರ್ 28ರಿಂದ ಜನವರಿ 6ರವರೆಗೆ ಜಾರಿಯಲ್ಲಿರುತ್ತೆ 10 ದಿನ. ರಾಜ್ಯದಲ್ಲಿ ಕೋವಿಡ್ ಕಠಿಣ ರೂಲ್ಸ್ ಅನ್ನ ಜಾರಿ ಮಾಡಲಾಗ್ತಾ ಇರುವಂಥದ್ದು, ಯಾಕೆಂದ್ರೆ ಹೊಸ ವರ್ಷದ ಸಂದರ್ಭದಲ್ಲಿ ಇನ್ನೂ ಸಂಭ್ರಮಾಚರಣೆ ಜೋರಾಗಿರುತ್ತೆ. ಸಾರ್ವಜನಿಕ ಸ್ಥಳಗಳಲ್ಲಿ, ಹೋಟೆಲ್ಲು, ಪಬ್ಬು, ಬಾರ್ಗಳು, ಇಲ್ಲೆಲ್ಲ ಕಡೆನೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಸೇರ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಈ ರೀತಿಯಾದಂತ ಕಠಿಣ ನಿರ್ಧಾರಗಳನ್ನ ಸರ್ಕಾರ ಕೈಗೊಂಡಿದೆ. ಹೋಟೆಲ್, ಬಾರ್, ಪಬ್ಗಳಲ್ಲಿ ಶೇಕಡಾ 50ರಷ್ಟು ಸೀಟಿಂಗ್ ವ್ಯವಸ್ಥೆಯನ್ನು ಮಾತ್ರ ಮಾಡಲಾಗಿರುವಂಥದ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಬಹಿರಂಗ ಸಮಾರಂಭವನ್ನ ನಿರ್ಬಂಧಿಸಲಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ರೀತಿಯಾದಂತಹ ಸಮಾರಂಭಗಳನ್ನ ಮಾಡಂಗಿಲ್ಲ. ಸಭೆ ಸಮಾರಂಭಗಳಲ್ಲಿ ಶೇಕಡಾ 50ರಷ್ಟು ನಿರ್ಬಂಧವನ್ನ ವಿಧಿಸಲಾಗ್ತಾ ಇದೆ. ಸಿಎಂ ನೇತೃತ್ವದ ಸಭೆಯಲ್ಲಿ ತೀರ್ಮಾನವನ್ನು ಮಾಡಲಾಯಿತು. ಸಭೆ ಬಳಿಕ ಆರೋಗ್ಯ ಸಚಿವರಿಂದ ಮಾಹಿತಿಯನ್ನ ನೀಡಲಾಯಿತು. ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಮಾಹಿತಿಯನ್ನ ನೀಡಿದ್ರು. ಸಭೆಯಲ್ಲಿ ಏನೇನೆಲ್ಲ ಚರ್ಚೆ ಆಯಿತು, ಏನ್ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನುವುದರ ಬಗ್ಗೆ ಅತ್ಯಂತ ಇದೇ ಡಿಸೆಂಬರ್ 28ನೇ ತಾರೀಕಿಂದ 10 ದಿನಗಳವರೆಗೆ ಪ್ರಾರಂಭದಲ್ಲಿ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆವರೆಗೂ ರಾತ್ರಿ ಕರ್ಫ್ಯೂವನ್ನು ಜಾರಿ ಮಾಡ್ತಾ ಇದ್ದೇವೆ. ಡಿಸೆಂಬರ್ 28ರಿಂದ 10 ದಿನಗಳವರೆಗೆ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆವರೆಗೆ ರಾತ್ರಿ ಕರ್ಫ್ಯೂವನ್ನು ವಿಧಿಸಲಾಗುತ್ತದೆ. ರಾಜ್ಯಾದ್ಯಂತ ಇದೇ ಡಿಸೆಂಬರ್ 28ನೇ ತಾರೀಕಿಂದ 10 ದಿನಗಳವರೆಗೆ ಪ್ರಾರಂಭದಲ್ಲಿ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆವರೆಗೂ ರಾತ್ರಿ ಕರ್ಫ್ಯೂವನ್ನು ಜಾರಿ ಮಾಡ್ತಾ ಇದ್ದೇವೆ. ಡಿಸೆಂಬರ್ 28ರಿಂದ 10 ದಿನಗಳವರೆಗೆ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆವರೆಗೆ ರಾತ್ರಿ ಕರ್ಫ್ಯೂವನ್ನು ವಿಧಿಸಲಾಗುತ್ತದೆ. ರಾಜ್ಯಾದ್ಯಂತ ಇದೇ ಡಿಸೆಂಬರ್ 28ನೇ ತಾರೀಕಿಂದ ಹೋಟೆಲ್, ಬಾರ್, ಪಬ್ಗಳಲ್ಲಿ ಶೇಕಡಾ 50ರಷ್ಟು ಸೀಟಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. 100% ಇದ್ದಿದ್ದನ್ನ ಈಗ 50%ಗೆ ಇಳಿಸಲಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಬಹಿರಂಗ ಸಮಾರಂಭವನ್ನ ನಿರ್ಬಂಧ ಹೇರಲಾಗಿದೆ. ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಬಹಿರಂಗವಾಗಿ ಹೊಸ ವರ್ಷದ ಸಮಾರಂಭ ಆಚರಣೆ ನಿಷೇಧ ಮಾಡಿದೆ. ಎಲ್ಲ ಹೋಟೆಲ್ಗಳಲ್ಲಿ ಏನು ಆಸನಗಳಿದೆ ಅದಕ್ಕೆ ಶೇಕಡಾ 50ರಷ್ಟು ಜನರಿಗೆ ಮಾತ್ರ ಪ್ರವೇಶ ಇದೆ ಅನ್ನುವಂಥದ್ದು. ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಬಹಿರಂಗವಾಗಿ ಹೊಸ ವರ್ಷದ ಸಮಾರಂಭ ಆಚರಣೆ ನಿಷೇಧ ಮಾಡಿದೆ. ಎಲ್ಲ ಹೋಟೆಲ್ಗಳಲ್ಲಿ ಏನು ಆಸನಗಳಿದೆ ಅದಕ್ಕೆ ಶೇಕಡಾ 50ರಷ್ಟು ಜನರಿಗೆ ಮಾತ್ರ ಪ್ರವೇಶ ಇದೆ ಅನ್ನುವಂಥದ್ದು. ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಬಹಿರಂಗವಾಗಿ ಹೊಸ ವರ್ಷದ ಸಮಾರಂಭ 60 ವರ್ಷ ಮೇಲ್ಪಟ್ಟ ರೋಗಿಗಳಿಗೆ ಬೂಸ್ಟರ್ ಡೋಸ್, ಹೆಲ್ಪ್ ಲೈನ್, ಫ್ರಂಟ್ ಲೈನ್ ಮತ್ತೆ ವರ್ಕರ್, ಅಂದ್ರೆ ಈ ನಿನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನ್ ಹೇಳಿದ್ರು, ಆರೋಗ್ಯ ಇಲಾಖೆ ಕಾರ್ಯಕರ್ತರಿಗೆ, ಫ್ರಂಟ್ ಲೈನ್ ವರ್ಕರ್ಸ್ಗೆ ಬೂಸ್ಟರ್ ಡೋಸ್ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನವರಿ 10ರಿಂದ ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನೇ ಪುನರುಚ್ಚಾರ ಮಾಡಿದ್ದಾರೆ ಸುಧಾಕರ್ ಅವರು. ಜನವರಿ 10ರಂದು ಸಚಿವರು ಶಾಸಕರಿಂದ ಚಾಲನೆಯನ್ನ ನೀಡಲಾಗುತ್ತೆ ಎಲ್ಲಾ ತಾಲೂಕುಗಳಲ್ಲಿ. 15ರಿಂದ 18 ವರ್ಷದ ಮಕ್ಕಳಿಗೆ ಜನವರಿ 3ರಿಂದ ಲಸಿಕೆಯನ್ನ ನೀಡಲಾಗುತ್ತಂತೆ. ಇನ್ನು ಈ ಕುರಿತಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ಪಿಸಿ ರಾವ್ ಅವರು, ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರು, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ. ಸರ್ಕಾರ ಈಗ 10 ದಿನಗಳ ಕಾಲ ಈ ಒಮೈಕ್ರಾನ್ ಮೂರನೇ ಅಲೆ ಆತಂಕ ಮತ್ತು ಒಂದ್ ಕಡೆ ಹೊಸ ವರ್ಷದ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಸಾಕಷ್ಟು ನಿರ್ಬಂಧ ಹೇರಿದ್ದಾರೆ. ಅದರಲ್ಲಿ ಹೋಟೆಲ್ಗಳಲ್ಲಿ 50% ಸೀಟಿಂಗ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಸರ್? ಹೆಲ್ತ್ ಇಸ್ ವೆಲ್ತ್ ಆಫ್ ಅವರ್ ಕಂಟ್ರಿ. ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳುವುದನ್ನ ನಾವು ಸ್ವಾಗತಿಸ್ತೇವೆ. ಆದರೆ ಈ ನ್ಯೂ ಇಯರ್ ಸೆಲೆಬ್ರೇಷನ್ ನ ರಿಸ್ಟ್ರಿಕ್ಷನ್ಸ್ ಅನ್ನು ಮುಂಚಿತವಾಗಿ ತಿಳಿಸಬಹುದಾಗಿತ್ತು. ನಾವೆಲ್ಲ ಬಹಳ ಪ್ರಿಪರೇಟರಿ ಮಾಡಿದ್ದೇವೆ, ಈಗಾಗಲೇ ಪ್ರಿಪರೇಟರಿ ಮಾಡಿದ್ದೇವೆ, ಟಿಕೆಟ್ ಗಳನ್ನು ಸೇಲ್ ಮಾಡಿದ್ದೇವೆ, ಬುಕ್ ಆಗಿದೆ. ಇದನ್ನು ಕನಿಷ್ಠ 15 ದಿವಸ ಅಥವಾ 21 ದಿವಸ ಮುಂಚಿತವಾಗಿ ಕೊಡಬಹುದಾಗಿತ್ತು. ಇದರ ಈಗ ಬಹಳ ತಡವಾಗಿ ಕೊಟ್ಟಿದ್ದಾರೆ. ಮತ್ತೆ ಇದರ ಜೊತೆಗೆ ಥಿಯೇಟರ್ ಗಳಿಗೆ 50% ಅಂತ ಹೇಳಿ ಅದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಥಿಯೇಟರ್ ನಲ್ಲಿ 3 ಗಂಟೆಗಳ ಕಾಲ ಕೂತ್ಕೊಳ್ತಾರೆ ಜನ ಒಟ್ಟೊಟ್ಟಿಗೆ, ಅದನ್ನು ವಾಪಸ್ ತೆಗೆದುಕೊಂಡು ರೆಸ್ಟೋರೆಂಟ್ ಅಲ್ಲಿ ಕೂತ್ಕೊಳ್ಳೋದು ಕೇವಲ 10 ನಿಮಿಷ 15 ನಿಮಿಷ ಜಗ್ಜಿಯಾಗಿ ಕೂತ್ಕೊಳ್ಳೋದು ಇದು ಅಗತ್ಯ ಮುಖ್ಯನಾ? ಥಿಯೇಟರ್ ನಲ್ಲಿ ಕೂತ್ಕೊಳ್ಳೋದು ಮುಖ್ಯನಾ? ಬಸ್ ಗಳಲ್ಲಿ 100% ಜರ್ನಿ ಮಾಡ್ತಾರೆ, 8 ಗಂಟೆ ಕೂತ್ಕೊಂಡು ಹೋಗ್ತಾರೆ ಬಸ್ ಗಳಿಗಿಂತ, ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಇವೆಲ್ಲವನ್ನು ಗಮನದಲ್ಲಿ ಇಟ್ಕೊಳ್ಬೇಕು ಸರ್ಕಾರ, ಏಕಪಕ್ಷೀಯವಾದ ನಿರ್ಣಯಗಳನ್ನು ತೆಗೆದುಕೊಳ್ಬಾರ್ದು. ರೆಸ್ಟೋರೆಂಟ್ ಗಳು ಈಗ ತಾನೇ ಸ್ವಲ್ಪ ಚೇತರಿಸಿಕೊಳ್ತಾ ಇದೆ, ತಕ್ಷಣ ಇದರ ಅಗತ್ಯನ ಅನ್ನೋದು ಸ್ವಲ್ಪ ಸಮಾಲೋಚನೆ ಮಾಡಬೇಕಾಗಿದೆ. ಆ ಕೂಡ ಇದನ್ನು ಇವತ್ತು ನಾಳೆ ನಿರ್ಣಯ ತೆಗೆದುಕೊಳ್ತೇವೆ, ಏನು ಇದರ ಬಗ್ಗೆ ಮನವಿ ಮಾಡಬೇಕು ಅನ್ನುವಂತ ನಿರ್ಣಯವನ್ನು ಇನ್ನೊಂದೆರಡು ದಿನದಲ್ಲಿ ತೆಗೆದುಕೊಂಡು ಸರ್ಕಾರದ ಜೊತೆ ಮನವಿ ಮಾಡ್ತೇವೆ. ಖಂಡಿತ ಮಾರ್ಗಸೂಚಿ, ಒಳ್ಳೆ ಮಾರ್ಗಸೂಚಿಗಳನ್ನು ಕೊಡುವಾಗ ನಾವು ಕೂಡ ಅದನ್ನು ಪರಿಪಾಲಿಸಲು ರೆಡಿ ಇರ್ತೇವೆ. ಆದ್ರೆ ಇವೆಲ್ಲವನ್ನು ಪರಿಗಣಿಸಬೇಕು ಅವರು. ಸರ್ಕಾರ ರೂಲ್ಸ್ ಮಾಡಿದಂತ ಸಂದರ್ಭದಲ್ಲಿ ಬರೀ ಕೆಲವೇ ಕೆಲವರಿಗೆ ಮಾತ್ರ ರೂಲ್ಸ್ ಮಾಡಿ ಇನ್ನು ಉಳಿದಂತವ್ರನ್ನೆಲ್ಲರೂ ಬಿಟ್ಬಿಟ್ಟಿದ್ದಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದ್ರೆ ನೋಡಿ, ಇವಾಗ ಪ್ರಪ್ರಥಮವಾಗಿ ಥಿಯೇಟರ್ ಗಳಿಗೆ 50% ಬಂದು ಅಂತ ಹೇಳಿದ್ರು, ಇವಾಗ ಅದನ್ನು ವಾಪಸ್ ತೆಕ್ಕೊಂಡು ತಕ್ಷಣ ಅವರಿಗೆಲ್ಲೋ ಒತ್ತಡ ಬಂದಿದೆ. 2-3 ಸಿನಿಮಾ ರಿಲೀಸ್ ಆಗ್ತದೆ, ಆ ಒತ್ತಡ ಬಂದಿದ ಕಾರಣ ಅದನ್ನು ತಕ್ಷಣ ವಾಪಸ್. ಈ ಒತ್ತಡಕ್ಕೆ ನಮಗಬಾರ್ದು, ಎಲ್ಲರಿಗೂ ಒಂದೇ ರೀತಿಯ ಕಾನೂನು ಮಾಡಬೇಕು. ಬಸ್ ಗಳಲ್ಲಿ ಯಾಕೆ ನಾವು ಕೇಳುದು, ಫ್ಲೈಟ್ ಗಳಲ್ಲಿ ಯಾಕೆ? ರಿಜಿಸ್ಟ್ರೇಷನ್ ಆಫೀಸ್ಗೆ ನಾನು 2 ದಿನಗಳ ಹಿಂದೆ ಹೋಗಿದ್ದೆ, ಅಲ್ಲಿ ಕುಳಿತುಕೊಂಡಿರುವಂತ ಜನ ಅಲ್ಲಿರುವ ಕೊರೋನಾ ಇದೆ ಅಂತ ನಮಗೆ ಡೌಟ್ ಆಗ್ತದೆ ರಿಜಿಸ್ಟ್ರೇಷನ್ ಆಫೀಸ್ಗಳಲ್ಲಿ. ಆಮೇಲೆ ಹೊಸ ವರ್ಷ ಅಂತ ಬಂದಂತ ಸಂದರ್ಭದಲ್ಲಿ ದೇವಸ್ಥಾನಗಳಲ್ಲೆಲ್ಲ ಫುಲ್ ಜನ ಸೇರೆ ಸೇರ್ತಾರಲ್ಲ ಸರ್, ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕ್ಯೂ ನಿಂತಿರ್ತಾರೆ. ಹೌದು, ದೇವಸ್ಥಾನಗಳಲ್ಲಿ ದೇವರನ್ನು ಪ್ರಾರ್ಥಿಸಲು ಹೋಗ್ತಾರೆ, ಅದನ್ನು ರಿಸ್ಟ್ರಿಕ್ಷನ್ ಮಾಡೋಣ. ಸ್ವಲ್ಪ ಮಟ್ಟಿನ ರಿಸ್ಟ್ರಿಕ್ಷನ್ಸ್ ಮಾಡಬೇಕು, ನಾವು ಮುಂಜಾಗ್ರತೆ ತೆಗೆದುಕೊಳ್ಳಬೇಕು. ನಮ್ಗೆ 2ನೇ ಅಲೆಯ ಅನುಭವ ಇದೆ, ನಾವು ಎಷ್ಟು ಎಲ್ಲರೂ ಎಷ್ಟು ಕಷ್ಟ ಬಿಟ್ಟಿದ್ದಾರೆ ಇದು ಖಂಡಿತ. ಇದನ್ನು ರಿಸ್ಟ್ರಿಕ್ಷನ್ಸ್ ಮುಂಜಾಗ್ರತೆ ತೆಗೆದುಕೊಳ್ಳುವುದು ಹಾಗೂ ಇತರ ಕಂಟ್ರಿಗಳಲ್ಲಿ ಬಹಳಷ್ಟು ಶೋಚನೀಯವಾದ ಪರಿಸ್ಥಿತಿಯನ್ನು ಗಮನಿಸಿದ್ರೆ ನಾವು ಕೂಡ ಮುಂಜಾಗ್ರತೆ ತೆಗೆದುಕೊಳ್ಳುವುದು ಅಗತ್ಯ. ಅದರಲ್ಲಿ ನಮ್ದು ಏನು 2ನೇ ಮಾತಿಲ್ಲ. ಆದರೆ ರೆಸ್ಟೋರೆಂಟ್ ಅಲ್ಲಿ 10-15 ನಿಮಿಷ ಕುಳಿತಾಗ ಅಷ್ಟು ತೊಂದರೆ ಆಗುತ್ತಾ ಅನ್ನುವ ಆಲೋಚನೆಯನ್ನು ಮಾಡಬೇಕು ಪ್ರಪ್ರಥಮವಾಗಿ. ಈಗ ಅದರ ಅಗತ್ಯನಾ? ಅದು ವಿಶೇಷವಾಗಿ ಹೊಸ ವರ್ಷದ ಆಚರಣೆಯಲ್ಲಿ ಬಹಳಷ್ಟು ಅಂದ್ರೆ ಈಗ 10 ದಿನ ಎಷ್ಟು ಅಂದ್ರೆ 10 ದಿನಗಳ ಕಾಲ ಮಾಡೋ ಬದಲು ಒಂದ್ 4 ದಿನ ಮಾಡಬೇಕಾಗಿತ್ತು ಅಂತ ನಿಮ್ಮ ಅಭಿಪ್ರಾಯನ? ಕೇವಲ 2 ದಿನ ಮಾಡಬೇಕಾಗಿತ್ತು, 31 ಮಾತ್ರ ಹೊಸ ಆಚರಣೆ ಆಗ್ತದೆ. ಮತ್ತೆ ಅದ್ರ ಜೊತೆಗೆ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 5 ಗಂಟೆಗೆ ನೈಟ್ ಕರ್ಫ್ಯೂ ಅಂತಾರೆ. ಇದು ವೈಜ್ಞಾನಿಕವಾದಂತ ನಿರ್ಣಯನೇ ಅಲ್ಲ. 10 ಗಂಟೆ ಮೇಲೆ ಕೇವಲ 10% ಜನ ಮಾತ್ರ ರೋಡ್ ನಲ್ಲಿ ಇರ್ತಾರೆ, ಹೊರಗಡೆ ಇರ್ತಾರೆ. 90% ಜನ ಬೆಂಗಳೂರು ನಗರದಲ್ಲಿ 90% ಜನ, ಇನ್ನು ವಿಲೇಜ್ ಗಳಲ್ಲಿ 99% ಜನ ಕೂಡ ಒಳಗಡೆನೆ ಇರ್ತಾರೆ. ಇದು ಯಾವುದಕ್ಕೆ ನೈಟ್ ಕರ್ಫ್ಯೂ? ಸುಮ್ಮನೆ ಸಾಂಕೇತಿಕವಾಗಿ ಏನೋ ಜನರ ಮೇಲೆ ಒತ್ತಡ ಕೊಡುವಂತ ರೀತಿಯಲ್ಲಿ ಹೋಟೆಲ್ಗಳಿಗೆ ಬರುವುದೇ 9 ಗಂಟೆ 10 ಗಂಟೆಗೆ ಊಟಕ್ಕೆ ಬರ್ತಾರೆ. ಯಾರು 8 ಗಂಟೆಗೆ ಬಂದು ಊಟಕ್ಕೆ ಮಾಡುವುದಿಲ್ಲ, ಯಾರು ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ 8 ಗಂಟೆಗೆ ಬಂದು ಕೂತ್ಕೊಳ್ಳೋದಿಲ್ಲ ಅವರ ಅಂಗಡಿಗಳಲ್ಲಿ. ನೀವು ಒಟ್ಟಿನಲ್ಲಿ ಮನವಿಯನ್ನ ಸಲ್ಲಿಸ್ತಾ ಇದೀರಾ ಸರ್ಕಾರಕ್ಕೆ, ನಾಳೆ ಅಥವಾ ನಾಡಿದ್ದು ಹೋಗ್ಬಿಟ್ಟು ಮನವಿ ಸಲ್ಲಿಸ್ತಾ ಇದೀರಾ? ಪ್ರಪ್ರಥಮವಾಗಿ ಮನವಿ ಸಲ್ಲಿಸ್ತೇವೆ, ಹಾಗೂ ಈ ನಿಷೇಧ 50% ನಿಷೇಧ ಎಲ್ಲ ಒಂದೆರಡು ದಿನಗಳಿಗೆ ಇಟ್ಕೊಳ್ಳಿ. ಹೆಚ್ಚಿನ ದಿನಗಳಿಗೆ ಇಟ್ಕೊಳ್ಳೋ ಅಗತ್ಯತೆ ಈಗ ಇದ ಅನ್ನೋ ಬಗ್ಗೆ ಅವರ ಜೊತೆ ಚರ್ಚಿಸ್ತೇವೆ ಅದರ ಬಗ್ಗೆ. ಇತರ ಸರ್ಕಾರದ ನಿಯಮಾವಳಿಗಳನ್ನು ನಾವು ಪರಿಪಾಲಿಸುವುದರಲ್ಲಿ ಹಿಂದೆ ಮಾಡುವುದಿಲ್ಲ. ಎಲ್ಲಾ ನಿಯಮಾವಳಿಗಳನ್ನು ಯಾವಾಗಲೂ
ಒಳ್ಳೆ ನಿಯಮಾವಳಿಗಳಿಗೆ ನಾವು ಸ್ವಾಗತ ಮಾಡ್ತೀವಿ. ಓಕೆ ಸರ್, ಥ್ಯಾಂಕ್ ಯು ಸರ್ ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕೆ. ನಾ ಈ ಕುರಿತಂತೆ ಮಾತಾಡಲಿಕ್ಕೆ ಗೋವಿಂದ್ ರಾಜು ಅವರು, ಬಾರ್ ಅಂಡ್ ಪಬ್ ರೆಸ್ಟೋರೆಂಟ್ ಮಾಲೀಕರ ಸಂಘದ ಅಧ್ಯಕ್ಷರು, ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸರ್. ನಮಸ್ಕಾರ, ನಾನು ಬಾರ್ ಅಂಡ್ ರೆಸ್ಟೋರೆಂಟ್ ಸಂಘದ ಅಧ್ಯಕ್ಷ ಅಲ್ಲ, ನಾವು ಮದ್ಯ ಮಾರಾಟಗಾರರ ರಾಜ್ಯ ಒಕ್ಕೂಟದ ಕಾರ್ಯದರ್ಶಿ ಸರ್. ಓಕೆ ಓಕೆ ಸರ್, ಈಗ ಸರ್ಕಾರದ ನಿಯಮಗಳು ನಿಮ್ಗೆ ಗೊತ್ತಾಯ್ತು ಅಂತ ಕಾಣಿಸುತ್ತೆ. ಹೌದು ಸರ್, ನಿಮ್ಮ ಅಭಿಪ್ರಾಯ ಏನ್ ಸರ್? ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಏನ್ ಗೊತ್ತಾ ಸರ್ ನಿಮ್ಗೆ, ನಾವು ಯಾವುದೇ ರೀತಿಯ ಒಂದು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸದೇ ಇರುವ ಒಂದು ಪರಿಸ್ಥಿತಿಗೆ ಬಂದು ತಲುಪಿದ್ದೇವೆ. ಸರ್ಕಾರ ಏನ್ ಮಾಡುತ್ತದೆ ಅದನ್ನ ಪಾಲನೆ ಮಾಡ್ಕೊಂಡು ಹೋಗ್ಬೇಕಂತ ನಮ್ಗೆ ಕಟ್ಟಪ್ಪಣೆ ಮಾಡೋದಾದ್ರೆ, ನಮ್ಮ ಈ ವ್ಯಾಪಾರಸ್ಥರ ಸಮಸ್ಯೆಗಳನ್ನ ಅವರು ಅರ್ಥ ಮಾಡಿಕೊಳ್ಳದೇ ಇರುವ ಒಂದು ಪರಿಸ್ಥಿತಿ ಸರ್ಕಾರ ತಲುಪಿದೆ ಅಂತಾದ್ರೆ ನಾವು ಒಂದು ರಿಯಾಕ್ಷನ್ ಕೊಟ್ಟು ಏನ್ ಪ್ರಯೋಜನ ಇದೆ ಹೇಳಿ? ನಮ್ಗಾದ ಎರಡು ಕೋವಿಡ್ ನಿಂದ ನಮ್ಗಾದ ಲಾಸ್ಗಳು, ನಮ್ಮ ನೌಕರರ ಸಮಸ್ಯೆ, ಪ್ರತಿಯೊಂದನ್ನ ಅವ್ರ ಹತ್ರ ಹೇಳಿ ಹೇಳಿ ಈಗ ಮನವಿ ಕೊಡದೇ ಇರುವಂತ ಪರಿಸ್ಥಿತಿಗೆ ಬಂದು, ಒಂದು ನಿರ್ಲಿಪ್ತರಾಗುವ ಒಂದು ಪರಿಸ್ಥಿತಿಗೆ ಬಂದು ತಲುಪಿದ್ದೇವೆ. ಏನ್ ಮಾಡಿದ್ರು ಪ್ರಯೋಜನ ಇಲ್ಲ, ಅವ್ರು ಮಾಡಿದ್ರು ಫಾಲೋ ಮಾಡ್ಕೊಂಡು ಹೋಗ್ಬೇಕು ಅನ್ನಂಗ್ ಆಗ್ಬಿಟ್ಟಿದೆ. ಅಷ್ಟೇ, ಹಂಗಾಗ್ಬಿಟ್ಟು ಹಮ್ಮೂರಾಭಿ ಶಾಸನ ಅಂತ ಕೇಳಿದಿರಿ ನೀವು ಒಂದು ಕಾಲದಲ್ಲಿ, ಹಂಗಾಗ್ಬಿಟ್ಟಿದೆ. ಈ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದವರ ಪರಿಸ್ಥಿತಿ ಹಿಂಗಾದ್ರೆ, ವರ್ಷದಲ್ಲಿ ಒಂದು ದಿನ, ಎರಡು ದಿನ, ಐದು ದಿನ, ಹತ್ತು ದಿನ ನಮ್ಗೆ ವ್ಯಾಪಾರ ಮಾಡುವಂತ ಪರಿಸ್ಥಿತಿಗಳು ಇರ್ತವೆ. ಅಂತ ದಿನಗಳಲ್ಲೇ ಇದನ್ನ ಮಾಡಿಬಿಟ್ರೆ ಇದೆಲ್ಲ ಚುನಾವಣೆಗಳಿಗೆ ಯಾಕೆ ಲಾಗುವಾಗುವುದಿಲ್ಲ? ಚುನಾವಣೆ ಸಂದರ್ಭದಲ್ಲಿ ಸಾವಿರ ಚುನಾವಣೆ ಮುಗೀತಲ್ಲ ಅವರದ್ದು, ಸಾವಿರಾರು ಜನ ಇದಕ್ಕೆ ಚುನಾವಣೆಗೆ ತಿರುಗಾಡ್ತಾರಲ್ಲ, ಅವಾಗ ಯಾಕೆ ಲಾಗು ಮಾಡೋದಿಲ್ಲ ಇದನ್ನ? ಅದೇ ಹೇಳ್ತಾ ಇದ್ರು ಪಿ ಸಿ ರಾವ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಥಿಯೇಟರ್ಗಳ ಅಂದ್ರೆ ಚಿತ್ರರಂಗದವರ ಒತ್ತಡಕ್ಕೆ ಮಣಿದಿದ್ದಾರೆ, ಅದಕ್ಕೆ ಅಲ್ಲಿ ಜಾರಿ ಮಾಡಿಲ್ಲ 50%. ಮತ್ತೆ ಬಸ್ಗಳಲ್ಲೆಲ್ಲ ಓಡಾಡ್ತಾರೆ, ಟ್ರೈನ್ಗಳಲ್ಲೆಲ್ಲ ಓಡಾಡ್ತಾರೆ, ಇಲ್ಲಿ ಯಾವುದಕ್ಕೂ ಕೂಡ ರೆಸ್ಟ್ರಿಕ್ಷನ್ಸ್ ಇಲ್ಲ, ಬರೀ ಪಬ್ಬು ಬಾರು ಮತ್ತೆ ಈ ಹೋಟೆಲ್ಗಳಿಗೆ ಮಾತ್ರ ರೆಸ್ಟ್ರಿಕ್ಷನ್ಸ್ ಇರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಅವ್ರ ಪ್ರಶ್ನೆನೂ ಇದೇ ಆಗಿತ್ತು. ಅಲ್ಲ ಈಗ ಒಂದು ಏನ್ ಗೊತ್ತಾ ನಿಮ್ಗೆ, ಒಂದು ಮೇಜರ್ ಸೆಕ್ಟರ್ ನಮ್ದು, ಐದನೇ ಒಂದಂಶ ರೆವಿನ್ಯೂ ಅನ್ನ ನಾವು ಕೊಡ್ತೀವಿ. 23-24 ಸಾವಿರ ಕೋಟಿ ರೆವಿನ್ಯೂ ಅನ್ನ ನಾವು ಬಾರ್ ಅಂಡ್ ರೆಸ್ಟೋರೆಂಟ್ ನವರು, ವೈನ್ ಶಾಪಿನವರು, ಉಳಿದಾರ ಈ ವರ್ಗದಿಂದ ಬರ್ತದೆ. ಲಕ್ಷಾಂತರ ಮಂದಿ ಕೆಲಸಗಾರರ ಇದ್ದಾರೆ, ಅವರನ್ನ ನೋಡ್ಕೋಬೇಕು ನಾವು. ಸರ್ಕಾರದ ತೆರಿಗೆಗಳನ್ನ ಫೀಸ್ಗಳನ್ನ ನಮ್ಮಷ್ಟು ಲೈಸೆನ್ಸ್ ಫೀ ಇರುವಂತ ಉದ್ಯಮ ಬೇರೆ ಯಾವುದು ಇರ್ಲಿಕ್ಕಿಲ್ಲ. ಅಷ್ಟು ಲೈಸೆನ್ಸ್ ಫೀ ಇದೆ ನಮಗೆ. ಮಿನಿಮಮ್ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ 460,000 ಫೀಸ್ ಕಟ್ತೀವಿ ನಾವು. ಹೌದು, ನಮ್ಮ ಬಾರಿನ ನೌಕರರಿಗೆ ಅಲ್ಲಿ ಡ್ಯೂಟಿ ಮಾಡಿ ಸರ್ಕಾರಕ್ಕೆ ರೆವಿನ್ಯೂ ಕೊಡುವಾಗ ನೌಕರರಿಗೆ ಭಯ ಇರಲ್ವಾ? ಕೋವಿಡ್ ಬರ್ತದೋ ಒಮಿಕ್ರಾನ್ ಬರ್ತದೋ ಅಂತ ಆ ಭಯ ಇರಲ್ವಾ? 50% ಪ್ರಶ್ನೆ ಬಿಟ್ಟುಬಿಡಿ. ಒಮಿಕ್ರಾನ್ ಬರುವುದಿದ್ರೆ ನೌಕರರ ಪಾಪ, ಅವ್ರು ಏನ್ ಮಾಡ್ಬೇಕು? ನಾವು ಅವರನ್ನ ಹಾಕೊಂಡು ಏನ್ ಮಾಡ್ಬೇಕು? ನಮ್ದು ಏನ್ ಗೊತ್ತೆ ನಿಮ್ಗೆ, ಒಂದು ನಿರ್ಲಕ್ಷ್ಯಕ್ಕೆ ಒಳಗಾದಂತ ವಲಯ ಇದು, ಗೊತ್ತಾಯ್ತು. ಸರ್ ಮತ್ತೊಂದು ಅದೇ ರೀತಿಯಾಗಿ ಪಿ ಸಿ ರಾವ್ ಅವರು ಹೇಳ್ತಾ ಇದ್ರು, ಈಗ 10 ದಿನ ಆದ್ರೂ ಯಾಕೆ ಮಾಡಿದ್ರು? ಈಗ ಹೊಸ ವರ್ಷ ಅಂತ ಬಂದಂತ ಸಂದರ್ಭದಲ್ಲಿ 31ನೇ ತಾರೀಕು ನೈಟು ಮತ್ತೆ 1ನೇ ತಾರೀಕು ಈ 2 ದಿನಗಳ ಕಾಲ ಸಂಭ್ರಮ ಇದ್ರೆ ಇರುತ್ತೆ, ಆ 2 ದಿನ ಆದ್ರೂ ಅಟ್ಲೀಸ್ಟ್ ಮಾಡ್ಬೇಕಾಯ್ತು. ಆಮೇಲೆ ಈ ರೀತಿಯಾದಂತ ರೂಲ್ಸ್ ಅನ್ನ ತರಬೇಕಾದ್ರೆ ಅಟ್ಲೀಸ್ಟ್ ಒಂದು 15 ಡೇಸ್ ಮುಂಚೆನಾದ್ರೂ ಹೇಳಿದಿದ್ರೆ, ಸಾಕಷ್ಟು ಬುಕ್ಕಿಂಗು ಅದು ಇದು ಎಲ್ಲ ಆಗಿರುತ್ತೆ, ಅದಾದ್ರೂ ತಪ್ಪಿರೋದು. ನಾವು ಜಿ ಎಸ್ ಟಿ ಎಲ್ಲ ಕಟ್ ಆಗಿ ಹೋಗ್ಬಿಟ್ಟಿರುತ್ತೆ ಈಗ ವಾಪಸ್ ಕೊಡ್ಬೇಕಾದ್ರೆ ದುಡ್ಡನ್ನ ಅಂತಾನು ಹೇಳ್ತಾ ಇದ್ರು. ಪೂರ್ವಾಗ್ರಹ ಪೀಡಿತರಾದ್ರೆ ಏನ್ ಮಾಡಕ್ಕಾಗುತ್ತೆ ಸರ್? ಓಕೆ, ಈ ಸರ್ಕಾರಕ್ಕೆ ಬರುವ ರೆವಿನ್ಯೂ ಬಂದೇ ಬರ್ತದೆ, ಹೆಂಗಾದ್ರೂ ಬರುತ್ತೆ ಅಂತ ಅವರದ್ದು, ಗೊತ್ತಾಯ್ತು ನಿಮ್ಗೆ. ಈಗ ಫುಡ್, ಈಗ ನಮ್ಗೆ ಏನು ಬಾರ್ ಅಂಡ್ ರೆಸ್ಟೋರೆಂಟ್ ಅವರು, ನಾವು ಫುಡ್ ಸೇಲ್ಸ್ ಅನ್ನ ಡಿಪೆಂಡ್ ಆಗಿರ್ತೀವಿ. ಫುಡ್ ಸೇಲ್ಸ್ ಆಗ್ತಿದ್ರೆ ಅವ್ರಿಗೆ ಏನಂತೆ, ಜಿ ಎಸ್ ಟಿ ಕಟ್ಟೋದು ಕಟ್ಲೇಬೇಕು ನಾವು. ಲಿಕ್ಕರ್ ಸೇಲ್ ಹೆಂಗೂ ಆಗ್ತದೆ, ಗೊತ್ತಾಯ್ತು ನಿಮ್ಗೆ. ಓಕೆ ಸರ್, ಥ್ಯಾಂಕ್ ಯು ಸರ್ ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕೆ. ಕೆಲವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಸರ್ಕಾರ ಈ ರೀತಿಯಾಗಿ ನಿರ್ಧಾರ ಕೈಗೊಳ್ಳಬಾರ್ದಿತ್ತು, ಒಂದು 10 ದಿನ ಮುಂಚೆನೆ ಹೇಳಬೇಕಾಗಿತ್ತು ಅಂತೆಲ್ಲ. ಆಮೇಲೆ ಬರೀ ಕೆಲವೇ ಕೆಲವು ಕ್ಷೇತ್ರಗಳಿಗೆ ಮಾತ್ರ ರಿಸ್ಟ್ರಿಕ್ಷನ್ಸ್ ಯಾಕೆ ಮಾಡಿದ್ರು ಅಂತಲೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ, ಆದರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಕರ್ನಾಟಕದಲ್ಲಿ 10 ದಿನಗಳ ಕಾಲ ಯಾವ ರೀತಿಯಾದಂತ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನೋದನ್ನ ತೋರಿಸ್ತಾ ಇದ್ವಿ ನಿಮ್ಗೆ. ನೈಟ್ ಕರ್ಫ್ಯೂ ಜಾರಿ ಆಗಿದೆ, ಮತ್ತು ಒಂದ್ ಕಡೆ ಹೋಟೆಲ್, ಪಬ್ಬು, ಬಾರು ಇಲ್ಲೆಲ್ಲ ಕಡೆನೂ ಕೂಡ 50% ಸೀಟಿಂಗ್ ಮಾತ್ರ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗಿರುವಂಥದ್ದು. ಇಲ್ಲಿ ಹೊಸ ವರ್ಷಾಚರಣೆಗೆ ಬ್ರೇಕ್ ಅನ್ನ ಹಾಕಲಾಗಿದೆ, ಸಾರ್ವಜನಿಕವಾಗಿ ಹೊಸ ವರ್ಷಾಚರಣೆ ಇಲ್ಲ, ಹೋಟೆಲ್ ಪಬ್ಗಳಲ್ಲೂ ಕೂಡ ಆಚರಣೆ ಇಲ್ಲ. 10 ಗಂಟೆ ನಂತರ ಕರ್ಫ್ಯೂ ಅಂದ್ರೆ ಇನ್ನೇನು ಆಚರಣೆ
ಇಲ್ಲ ಅನ್ನಂಗೆ ಅರ್ಥ. ಅದು 10 ಗಂಟೆ ನಂತರ ನಿಷೇಧಾಜ್ಞೆ 144 ಸೆಕ್ಷನ್ ಜಾರಿಯಲ್ಲಿರುತ್ತೆ ರಾಜ್ಯದಾದ್ಯಂತ. ರೆಸಾರ್ಟ್ಗಳಲ್ಲೂ ಕೂಡ ಅಷ್ಟೇ, ಹೊಸ ವರ್ಷಾಚರಣೆ ಇಲ್ಲ, ಮನೆಗಳ ಹೊರಭಾಗದಲ್ಲೂ ಕೂಡ ಸಂಭ್ರಮಾಚರಣೆಯನ್ನ ಮಾಡಂಗಿಲ್ವಂತೆ. ಸಾರ್ವಜನಿಕರು ಗುಂಪು ಸೇರಿ ಆಚರಿಸುವಂತಿಲ್ಲ, ನಿಷೇಧಾಜ್ಞೆ ಬೇರೆ ಜಾರಿಯಲ್ಲಿ ಇರುವಂತ ಹಿನ್ನೆಲೆಯಲ್ಲಿ ರಾತ್ರಿ 10 ರವರೆಗೆ ಅಷ್ಟೇ ಹೋಟೆಲ್ಗಳು ಓಪನ್ ಇರ್ತವೆ. ಪಬ್ಬು ಬಾರ್ಗಳು ರಾತ್ರಿ 10ಕ್ಕೆ ಬಂದ್ ಆಗಿರುತ್ತೆ. ಡಿಸೆಂಬರ್ 31 ರಾತ್ರಿ ಸಂಭ್ರಮಾಚರಣೆ ಇಲ್ಲ, ಡಿಸೆಂಬರ್ 31 ಇಲ್ಲ. ಇಲ್ಲಿ ಜನವರಿ 6ನೇ ತಾರೀಕುವರೆಗೂ ಕೂಡ ಅಷ್ಟೇ, ಇಲ್ಲಿ ಡಿಸೆಂಬರ್ 28 ಶುರುವಾಗಿ ಜನವರಿ 6ನೇ ತಾರೀಕುವರೆಗೂ ಕೂಡ ರಾತ್ರಿ 10 ಗಂಟೆ ನಂತರ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಬೆಳಗ್ಗೆ 5 ಗಂಟೆವರೆಗೂ ನಾವು ಹೊಸ ವರ್ಷ ಅಂತ ಬಂದಂತಹ ಸಂದರ್ಭದಲ್ಲಿ ಸೆಲೆಬ್ರೇಷನ್ ನಡೆಯುವಂಥದ್ದೇ ರಾತ್ರಿ 10 ಗಂಟೆಯ ನಂತರ. ಅದು 31ನೇ ತಾರೀಕು ರಾತ್ರಿ 10 ಗಂಟೆಯ ನಂತರ ನಡೆಯುತ್ತೆ. ಆದರೆ ಈ ವರ್ಷ ಅದ್ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಕಳೆದ ವರ್ಷನೂ ಕೂಡ ಇರಲಿಲ್ಲ, ಈ ವರ್ಷನೂ ಕೂಡ ಅವಕಾಶ ಇಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟಪಡಿಸಿದೆ ರಾಜ್ಯ ಸರ್ಕಾರ. ಈಗ ಆಲ್ರೆಡಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದೇ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ನಮ್ಮ ರಾಜ್ಯದಲ್ಲೂ ಕೂಡ ಇದೇ ರೀತಿಯಾದಂಥ ಕ್ರಮವನ್ನು ಕೈಗೊಂಡಿದ್ದಾರೆ. ಡಿಸೆಂಬರ್ 31 ರಾತ್ರಿ DJ ಡ್ಯಾನ್ಸು ಯಾವುದೂ ಇರಲ್ಲ. ಕೊರೋನಾ ಹರಡುವಿಕೆಯನ್ನು ತಡಿಲಿಕ್ಕೆ ಈ ರೀತಿಯಾದಂಥ ಟಫ್ ರೂಲ್ಸನ್ನು ಜಾರಿ ಮಾಡಲಾಗಿದೆ. ಕಟ್ಟುನಿಟ್ಟಿನ ಕ್ರಮವನ್ನು ಘೋಷಣೆ ಮಾಡ್ತು ರಾಜ್ಯ ಸರ್ಕಾರ. ಇವತ್ತು ನಡೆದಂಥ ಒಂದು ಸಭೆಯಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೀತು ಸಭೆ. ತಜ್ಞರು ಕೂಡ ಇದೇ ರೀತಿಯಾದಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಆ ಅಭಿಪ್ರಾಯಕ್ಕೆ ಮನ್ನಣೆಯನ್ನು ನೀಡಿ ಮುಖ್ಯಮಂತ್ರಿಗಳು ನಿರ್ಧಾರವನ್ನು ಕೈಗೊಂಡ್ರು. ಮ್ಯಾಕ್ಸಿಮಮ್ 4 ಡೇಸ್ ನೈಟ್ ಕರ್ಫ್ಯೂನ ಏರುವಂಥ ಸಾಧ್ಯತೆ ಇದೆ ಅಂತ ಅನ್ಕೊಳ್ಳಾಗ್ತಾ ಇತ್ತು. ಬಟ್ ರಾಜ್ಯ ಸರ್ಕಾರ 10 ದಿನಗಳ ಕಾಲ ನೈಟ್ ಕರ್ಫ್ಯೂ ಅನ್ನ ಏರೋದ್ರ ಜೊತೆ ಜೊತೆಗೆ ಇಲ್ಲಿ ಹೋಟೆಲ್ಗಳಲ್ಲಿ 50%, ಪಬ್ಬು ಬಾರ್ಗಳಲ್ಲೂ ಕೂಡ 50%ಗೆ ಮಾತ್ರ ಅವಕಾಶವನ್ನ ನೀಡಿರುವಂಥದ್ದು. ಕೆಲವರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಇಲ್ಲಿ ಬರೀ ನಮಗೆ ಮಾತ್ರ ಈ ರೀತಿಯಾಗಿ ಮಾಡಿದಿರಲ್ಲ, ಥಿಯೇಟರ್ಗಳಲ್ಲಿ ಯಾಕೆ ಮಾಡಲಿಲ್ಲ ಈ ರೀತಿಯಾಗಿ, ಹಾಗೆ ಬಸ್ಗಳಲ್ಲೂ ಕೂಡ ಕಂಪ್ಲೀಟಾಗಿ 100% ಅವಕಾಶ ಮಾಡಿಕೊಟ್ಟಿದ್ದೀರ, ಯಾಕೆ ಮಾಡಿಕೊಡ್ಬೇಕಾಯ್ತು, ಅವ್ರಿಗೂ 50% ಮಾಡಬೇಕಾಗಿತ್ತು ಅಂತಲೂ ಕೂಡ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ರಾಜ್ಯಾದ್ಯಂತ ಇದೇ ಡಿಸೆಂಬರ್ 28ನೇ ತಾರೀಕಿಂದ 10 ದಿನಗಳವರೆಗೆ ಪ್ರಾರಂಭದಲ್ಲಿ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆವರೆಗೂ ರಾತ್ರಿ ಕರ್ಫ್ಯೂವನ್ನು ಜಾರಿ ಮಾಡ್ತಾ ಇದ್ದೇವೆ. ಡಿಸೆಂಬರ್ 28ರಿಂದ 10 ದಿನಗಳವರೆಗೆ ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆವರೆಗೆ ರಾತ್ರಿ ಕರ್ಫ್ಯೂವನ್ನು ವಿಧಿಸಲಾಗುತ್ತದೆ ರಾಜ್ಯಾದ್ಯಂತ. ಮತ್ತಷ್ಟು ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.